ಇವನಾರವ ಅನ್ನದಿರಯ್ಯ, ಇವ ನಮ್ಮವ, ಇವ ನಮ್ಮವ ಎನ್ನಯ್ಯ. ಬಸವಣ್ಣನವರ ವಚನ ಇದು. ಹಿಂದೆ ಈಗ ಹಾಡು ಬಹಳ ಸರಾಗವಾಗಿ ಕೇಳ್ತೇವೆ. ಗ್ರಾಮಫೋನ್ ಇರ್ತಿತ್ತು ಒಂದು 20-25 ವರ್ಷಗಳ ಹಿಂದೆ. ಆ ಒಂದು ಪ್ಲೇಟ್ ಇರ್ತಿತ್ತು, ಅದನ್ನ ಹಾಕ್ಬಿಟ್ಟು ಅದೊಂದು ಮುಳ್ಳು ಬರ್ತಿತ್ತು, ಅದನ್ನು ಚುಚ್ಚಿಬಿಟ್ಟು ಇಟ್ಟು ತಿರುಗಿಸ್ಬಿಟ್ರೆ ಅದು ಹಾಡ್ತಾ ಇರೋದು. ಆ ಪ್ಲೇಟ್ ಸೌದೋಗ್ಬಿಟ್ರೆ ಅವನಾರವ ಅಂತಾನೆ ಇರೋದೇ ಹೊರ್ತು ಅವನಮ್ಮವ ಅಂತಾನೆ ಇರ್ಲಿಲ್ಲ. ಅದು ಆ ಪ್ಲೇಟ್ ತರ ಈ ಸಮಾಜ ಆಗ್ಬಿಟ್ಟು, ಆ ಗ್ರಾಮಫೋನ್ ಹೆಂಗೆ ಆಡ್ತಿತ್ತು ಹಾಗೆ ಸಮಾಜವು ಕೂಡ ಹಾಗೆ ಇಂಥ ಪರಿಸ್ಥಿತಿಯನ್ನ ನಿಭಾಯಿಸಬೇಕು. ಪ್ರತಿಯೊಬ್ಬರು ನಮ್ಮವ ಅನ್ನೋರು ಆಗಬೇಕು ಅಂತಕ್ಕಂಥ ರೀತಿಯಲ್ಲಿ ಇದನ್ನ ಇವತ್ತು ಅಂತರ್ಜಾತಿ ವಿವಾಹಗಳ ವಿಚಾರಕ್ಕೆ ಮಾನ್ಯ ಸಚಿವರು ಇದನ್ನ ಜೋಡಿಸಿ ತಂದಿರತಕ್ಕಂಥ ಬಿಲ್ ಬಹಳ ಒಳ್ಳೆಯದು ಅಂತೇಳಿ ನಾನಾದ್ರೂ ಹೇಳಲಿಕ್ಕೆ ಬಯಸ್ತೇನೆ. ಜಾತಿ ತಾರತಮ್ಯ ಇದು ಸರ್ವಕಾಲಿಕ. ಜಾತಿಗಳು ಹೋಗ್ಬೇಕು ಅಂತ ನಾವೆಲ್ಲರೂ ಮಾತಾಡ್ತೇವೆ ನಿಜ. ಆದ್ರೆ ಹೀಗೇಗಿದೆ ಅಂತಂದ್ರೆ ಕರಪ್ಷನ್ ಅಂದ್ರೆ ಎಲ್ಲಿದೆ ಕರಪ್ಷನ್? ಎಲ್ಲಾ ಕಡೆಯಲ್ಲೂ ಕರಪ್ಷನ್ ಇದೆ. ಅಧಿಕಾರಿಗಳಲ್ಲಾಗ್ಲಿ, ರಾಜಕಾರಣಿಗಳಾಗ್ಲಿ, ಬೇರೆ ಸಮಾಜದಲ್ಲಾಗ್ಲಿ ಕರಪ್ಷನ್ ಇದೆ. ಅದು ಎಲ್ಲಿ ಹುಟ್ಟಿತು, ಎಲ್ಲಿ ಸತ್ತಿಲ್ಲ, ಹುಟ್ಟಿದೆ ಅಲ್ಲಿ ಇದೆ ಅಷ್ಟೇ. ಆದ್ರೆ ನೀವು ನೋಡಿಬೇಕಾದ್ರೆ ರಾಜಕಾರಣಿ ಯಾರಾದ್ರೂ ಕರಪ್ಷನ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಪ್ರತಿಯೊಬ್ಬರೂ ಅವರ ವಿರುದ್ಧ ಮಾತಾಡ್ತಾರೆ. ಕರಪ್ಷನ್ ಮಾಡೋರು ಮಾತಾಡ್ತಾರೆ. ಸಿಕ್ಕಾಕೊಂಡವನು ಮಾತ್ರನೇ ಕರಪ್ಟ್. ಬಚಾವಾದವರು ಯಾರೋ ಕರಪ್ಟ್ ಅಲ್ಲ. ಅಧಿಕಾರಿಗಳಿರ್ಬೋದು ಅಥವಾ ರಾಜಕಾರಣಿಗಳಿರ್ಬೋದು, ಸಮಾಜದಲ್ಲಿ ಯಾರೇ ಇರ್ಬೋದು. ಪರಿಸ್ಥಿತಿ ಹೀಗೆ ಇದು. ನಾನು ಇತ್ತೀಚೆಗೆ ಇನಾಮ್ ವೀರಾಪುರ, ಹುಬ್ಬಳ್ಳಿ, ತಮ್ಮ ತೋಟಕ್ಕೆ ಬಹಳ ಹತ್ರ. ಅದು ಒಂದು ವರ್ಷ ಆಗಿತ್ತು. ಒಬ್ಬ ದಲಿತ ಹುಡುಗ ಒಂದು ಹೆಣ್ಣು ಮಗುವನ್ನ ಪ್ರೀತಿ ಮಾಡಿ ಆಯ್ತು. ಅವರು ಗಲಭೆ ಆಗತ್ತೆ, ಅವ್ರ ತೊಂದರೆ ಕೊಡ್ತಾರಂತ ಗೊತ್ತಾಗಿ ಊರು ಬಿಟ್ಟು ಹೋಗ್ಬಿಟ್ಟ. 8 ತಿಂಗಳಾದ್ಮೇಲೆ 8-9 ತಿಂಗಳಾದ್ಮೇಲೆ ಆ ಊರಿಗೆ ಬಂದ. ಅಷ್ಟೊತ್ತಿಗೆ ಆ ಹೆಣ್ಣು ಮಗು 7 ತಿಂಗಳ ಗರ್ಭಿಣಿ. ಊರಿಗೆ ಬಂದಿದ್ದೇ ತಡ. ತಂದೆ ಮತ್ತು ಅವರ ಸಹಚರರು ಎಲ್ಲರೂ ಹೋಗಿ ಮನೆ ನುಗ್ಗಿ ಕೊಂದ್ಬಿಟ್ರು. ಮೊನ್ನೆ ವಿಶ್ವನಾಥ್ ಜಿ ಅವರು ಈಗ ಹೇಳಿದ್ರು, ನಾನು ಆಗ್ಲೇ ಅವ್ರ ಹತ್ರ ಚರ್ಚೆ ಮಾಡ್ತಿದ್ದೆ. ಬಹುಶಃ ಈ ದೇಶದಲ್ಲಿ ನಾವೆಲ್ಲರೂ ಜಾತಿವಾದಿ ಅಂತ ಬೈಯೋದು ಯಾರನ್ನಂತಂದ್ರೆ ಬ್ರಾಹ್ಮಣರನ್ನೇ. ಆದ್ರೆ ನಾವು ನೋಡಿರ್ತಕ್ಕಂಥದ್ದು, ಇದುವರೆಗೂ ಕಂಡಿರ್ತಕ್ಕಂಥದ್ದು, ದಲಿತರಿರ್ಬೋದು, ಮುಸಲ್ಮಾನರಿರ್ಬೋದು, ಅಥವಾ ಹಿಂದುಳಿದವರು ಇರ್ಬೋದು, ಅಥವಾ ಮುಂದುವರೆದವರೇ ಇರ್ಬೋದು, ಯಾವ ಹೆಣ್ಮಗಳನ್ನ ಅವ್ರು ತಗೊಂಡು ಹೋಗವ್ರೆ ಅಂದ್ರು ಭವಿಷ್ಯ ಹೋಗಿ ಮಿಸ್ಸಿಂಗ್ ಕೇಸ್ ಕೊಡ್ತಾರೆ. ಎಲ್ಲವಳೆ ಅಂತ ತಿಳ್ಕೊಳಕ್ಕೆ ಅಷ್ಟೇ. ಬಟ್ ಎಲ್ಲೋ ಇದ್ದಾಳೆ ಅಂತಂದ್ರೆ ಬಹಳ ಸಂತೋಷ. ಎಲ್ಲೋ ಒಂದು ಕಡೆ ಬದುಕ್ಲಪ್ಪ